ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಇವತ್ತೊಂದು ನಿಮಗೆ ಸ್ಕಾಲರ್ಶಿಪ್ನ ತಂದಿದ್ದೀನಿ. ಆ ಸ್ಕಾಲರ್ಶಿಪ್ ನೇಮ್ ಬಂದಂತ ವಿದ್ಯಾಧನ್ ಅಂತ. ಈ ಸ್ಕಾಲರ್ಶಿಪ್ಗೆ ಯಾರ್ಯಾರು ಎಲಿಜಿಬಿಲಿಟಿ ಆಗ್ತಾರೆ, ನಮಗೆ ಎಷ್ಟು ಅಮೌಂಟ್ ಬರುತ್ತೆ, ಹೇಗೆ ಅಪ್ಲೈ ಮಾಡೋದು, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಮೇಲೆ ಕಾಣ ಬೆಲ್ ಬಟನ್ನು ಕ್ಲಿಕ್ ಮಾಡೋದು. ಇದು ಬಂದ್ಬಿಟ್ಟು ಫೌಂಡೇಶನ್ ಬಂದ್ಬಿಟ್ಟು ಸರೋಜಿನಿ ದಾಮೋದರನ್ ಅಂತ ಒಂದು ಫೌಂಡೇಶನ್ನು, ಅದು ಕೊಡ್ತಾ ಇದೆ ಸ್ಕಾಲರ್ಶಿಪ್ನ. ಇದು ಯಾರ್ಯಾರಿಗಂದರೆ ಒಂದು ಕೇರಳ, ಕರ್ನಾಟಕ, ತಮಿಳುನಾಡು, ಪಾಂಡಿಚೇರಿ, ಆಂಧ್ರ ಪ್ರದೇಶ್, ಗುಜರಾತ್, ಮಹಾರಾಷ್ಟ್ರ, ತೆಲಂಗಾಣ, ಗೋವಾ, ಒಡಿಶಾ, ಆ ಎಲ್ಲ ಸ್ಟೇಟಲ್ಲಿ ಉತ್ತರ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಬಂದ್ಬಿಟ್ಟು 10,000 ರೂಪಾಯಿಂದ 60,000 ರೂಪಾಯಿವರೆಗೂ ನಿಮಗೆ ಡಿಪೆಂಡ್ ಆನ್ ಕೋರ್ಸ್, ನಿಮ್ಮ ಕೋರ್ಸ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಅಮೌಂಟ್ ಬರುತ್ತೆ ಸೀದಾ ನಿಮ್ಮ ಅಕೌಂಟಿಗೆ. ದ ಸ್ಟೂಡೆಂಟ್ಸ್ಗಳು ಯಾರ್ಯಾರು ಜಾಸ್ತಿ ಸ್ಕೋರ್ ಮಾಡಿರ್ತಾರೆ, ಯಾರ್ಯಾರು ಡಿಗ್ರಿ ಏನಾರು ಓದ್ತಿರ್ತಾರೆ, ಅವರ ಎಕನಾಮಿಕ್ ಅಂದರೆ ಅವರ ಎಕನಾಮಿಕ್ ಸಿಚುವೇಷನ್ನು ನೋಡ್ಕೊಂಡು ಅವರ ಇನ್ಕಮ್ ಯಾರಿಗೆ ಕಡಿಮೆ ಇದೆ ಅವರಿಗೆ ಇದು ಸ್ಕಾಲರ್ಶಿಪ್ನ ಬರ್ತಾ ಇದೆ. ಓಕೆ ಅನ್ ಅಪ್ಲೈ, ಯಾರು ಅಪ್ಲೈ ಮಾಡ್ಬೋದು ಅಂದರೆ ನೀವು ಅವರು ಇನ್ಕಮ್ ಇಸ್ ಲೆಸ್ ದೆನ್ 2 ಲ್ಯಾಕ್, ಯಾರು ಯಾವ ವಿದ್ಯಾರ್ಥಿಗಳು ಇನ್ಕಮ್ 2 ಲ್ಯಾಕ್ ಒಳಗಿದೆ ಅವ್ರು ಅಪ್ಲೈ ಮಾಡ್ಬೋದು. ಮತ್ತು ಅವರು ಕಂಪಲ್ಸರಿ 10th ಕಂಪ್ಲೀಟ್ ಮಾಡಬೇಕು. ಇನ್ನು ಗ್ರ್ಯಾಡ್ ಎಸ್ ಎಸ್ ಎಕ್ಸಾಮ್ ಇಂದ ಇಯರ್ ಆಫ್ 2020-21 2021ರಲ್ಲಾಗಿರ್ಬೋದು, 2021 ಕೋವಿಡ್ ಟೈಮಲ್ಲಿ ಅವರು ಕಂಪ್ಲೀಟ್ ಮಾಡಿರಬೇಕು. ಅಂತ ಬಂದ್ಬಿಟ್ಟು ಸ್ಕೋರ್ ಬಂದ್ಬಿಟ್ಟು 90% ಇರಬೇಕು ಅಥವಾ 9 CGPA ಇರಬೇಕು, 90% ಅಥವಾ 9 CGPA ಇರಬೇಕು. ಕಟ್ ಆಫ್ ಮಾರ್ಕ್ಸ್ ಫಾರ್ ಸ್ಟೂಡೆಂಟ್ಸ್ ವಿತ್ ಡಿಸೆಬಿಲಿಟಿ, ಅಂದರೆ ಯಾರಿಗೆ ಡಿಸೆಬಿಲಿಟಿ ಅವ್ರಿಗೆ ಬಂದ್ಬಿಟ್ಟು 75% ಕಟ್ ಆಫ್ ಇರುತ್ತೆ. ಮತ್ತು ಇನ್ನು ಯಾರು ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಿದ್ರೆ ಅವರಿಗೆ 90% ಮೇಲೆ ಇರಬೇಕು, ಅವ್ರಿಗೆ ಮಾತ್ರ ಸಿಗುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ಯಾವಾಗ ಸೆಲೆಕ್ಷನ್ ಮಾಡ್ತಾರೆ ಅಂದರೆ ಅವರು ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೋತಾರೆ, ಆ ಶಾರ್ಟ್ ಲಿಸ್ಟ್ ಮಾಡ್ಕೊಂತ ನಿಮ್ಮ ಇನ್ಫಾರ್ಮೇಷನ್ ಎಲ್ಲ ಚೆಕ್ ಮಾಡ್ತಾರೆ. ಈ ಕೋವಿಡ್-19 ಸಿಚುವೇಶನಿಂದ ನಿಮಗೆ ಶಾರ್ಟ್ ಆನ್ಲೈನ್ ಟೆಸ್ಟ್ ಮತ್ತು ಇಂಟರ್ವ್ಯೂ ಕೂಡ ಇನ್ವೈಟ್ ಮಾಡಿದ್ರು ಮಾಡ್ತಾರೆ ಅಂದ್ರೆ ಇಲ್ಲ ಹೇಳೋಕ್ಕಾಗಲ್ಲ. ಇಂಪಾರ್ಟೆಂಟ್ ಡೇಟ್ ಬಂದ್ಬಿಟ್ಟು 10 ಸೆಪ್ಟೆಂಬರಿಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆಗುತ್ತೆ, 15 ತಾರೀಕು ಸೆಪ್ಟೆಂಬರಿಗೆ ಅಪ್ಲಿಕೇಶನ್ ಲಾಸ್ಟ್ ಆಗುತ್ತೆ. ಮತ್ತು 25 ಸೆಪ್ಟೆಂಬರ್ ನಿಮಗೆ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾರೆ, ಆ ಟೆಸ್ಟ್ ಮೇಲೆ ನಿಮಗೆ ಸ್ಯಾಂಕ್ಷನ್ ಆಗೋದು. ಒಂದು 30 ಸೆಪ್ಟೆಂಬರ್ಗೂ ನಿಮಗೆ ಇಂಟರ್ವ್ಯೂ ಅಥವಾ ಟೆಸ್ಟ್ಗಳನ್ನ ಶೆಡ್ಯೂಲ್ ಮಾಡ್ತಾರೆ. ಮತ್ತು ಎಕ್ಸಾಕ್ಟ್ ಡೇಟ್ ಮತ್ತು ಲೊಕೇಶನ್ನು ನಿಮಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಅಥವಾ ಕೋವಿಡ್ ಇದ್ರೆ ನಿಮಗೆ ಆನ್ಲೈನ್ ಕೂಡ ಮಾಡ್ಬೋದು. ಅಂತ ಬಿಟ್ಟು ಏನೇನು ಡಾಕ್ಯುಮೆಂಟ್ಸ್ ಇದಕ್ಕೆ ಕಡ್ಡಾಯ ಅಂತ ಸ್ಕಾಲರ್ಶಿಪ್ಗೆ ಬಂದ್ಬಿಟ್ಟು 10th ಮಾರ್ಕ್ಶೀಟು ಕಡ್ಡಾಯ ಆಗುತ್ತೆ. ಅಥವಾ ನಿಮ್ಮದು 10th ಮಾರ್ಕ್ಶೀಟ್ ಇಲ್ಲ ಅಂದರೆ ನೀವು ನಿಮ್ಮ ವೆಬ್ಸೈಟಲ್ಲಿ ನೀವು ಮಾಸ್ಕ್ ಡೌನ್ಲೋಡ್ ಮಾಡಿ ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ನಂತರ ನೀವು ಫೋಟೋ ಅಂದರೆ ನಿಮ್ಮ ಫೋಟೋ ಕೂಡ ಇಂಪಾರ್ಟೆಂಟ್ ಆಗಿದೆ, ನಿಮ್ಮ ಫೋಟೋ ಕೂಡ ಬೇಕಾಗಿರುತ್ತೆ. ನಂತರ ಬಂದ್ಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಂದ್ಬಿಟ್ಟು ನೀವು ಫಾರ್ ಎನಿ ಡೀಟೇಲ್ಸು ವಿದ್ಯಾಧನ್ .andhra.stfoundation.com ನೀವು ಅಪ್ಲೈ ಮಾಡ್ಬೋದು. ಅಂದ್ಬಿಟ್ಟು ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ, ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಆಗುತ್ತೆ, ಲಿಂಕ್ ನಿಮಗೆ ಯಾರು ಅಪ್ಲೈ ಮಾಡ್ಬೋದು. ಅವರು ಅಪ್ಲೈ ಹೇಗೆ ಅಪ್ಲೈ ಮಾಡೋದಂದರೆ ನೀವು ಒಂದು ಪರ್ಸ್ನಲ್ ಇಮೇಲ್ ಇಡ್ಕೋಬೇಕು, ನೀವು ಆನ್ಲೈನ್ ಅಪ್ಲೈ ಮಾಡಬೇಕಾಗುತ್ತೆ. ಅಂತ ಬಂದ್ಬಿಟ್ಟು ನೀವು ಆ ಇಮೇಲ್ ಐ ಡಿ ರಿಜಿಸ್ಟರ್ ಆಗಬೇಕಾಗುತ್ತೆ. ನಿಮ್ಮ ಇಮೇಲ್ ಐ ಡಿ ಇಲ್ಲ ಅಂದರೆ ನೀವು ಹೊಸ ಇಮೇಲ್ ಐ ಡಿನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇಮೇಲ್ ಐ ಡಿ ಮತ್ತು ಲಾಗಿನ್ ಪಾಸ್ವರ್ಡ್ನ ನೀವು ಕೊಡಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ನೀವು ಏನೇನು ಬೇಕು ಅಂದರೆ ನಿಮಗೆ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಬೇಕಾಗುತ್ತೆ ನಿಮಗೆ ಅಪ್ಲೈ ಮಾಡೋಕ್ಕೆ. ನಂತರ ಇಮೇಲ್ ಐ ಡಿ ಬೇಕಾಗುತ್ತೆ, ಮತ್ತು ಪಾಸ್ವರ್ಡ್ ಕೊಡ್ತಾರೆ, ಪಾಸ್ವರ್ಡ್ನ ನೀವು ಎಲ್ಡ್ ಕ್ಯಾರೆಕ್ಟರ್ ಪಾಸ್ವರ್ಡ್ ನೀವು ಜನರೇಟ್ ಮಾಡಬೇಕಾಗುತ್ತೆ. ಮತ್ತು ಅಪ್ಲೈನ ಒಂದು ಟ್ಯಾಬ್ ಇರುತ್ತೆ, ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅಲ್ಲಿ ನೀವು ಇಮೇಲ್ ಓಪನ್ ಆಗುತ್ತೆ, ಅಲ್ಲಿ ನೀವು ಲಾಗಿನ್ ಆಗಿ ಪಾಸ್ವರ್ಡ್ ಎಂಟ್ರಿ ಮಾಡಿ ನೀವು ನಿಮ್ಮ ಅಕೌಂಟ್ ರಿಜಿಸ್ಟರ್ ಆಗಬೇಕಾಗುತ್ತೆ. ನಂತರ ನಿಮಗೆ ಹೆಲ್ಪ್ ಬೇಕಾದರೆ ಒಂದು ಹೆಲ್ಪ್ ಅಂತ ಒಂದು ಬಟನ್ ನೀವು ಹೆಲ್ಪ್ ಕೇಳಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ಈ ಸ್ಕಾಲರ್ಶಿಪ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಆಗುತ್ತೆ ಬೇಕಾಗುತ್ತೆ. ನಂತರ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿದ್ಮೇಲೆ ಇಲ್ಲಿ ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋ ಸಬ್ಮಿಟ್ ಮಾಡಬೇಕಾಗುತ್ತೆ. ನಂತರ ಏನು ಎಡಿಟ್ ಗಿಟ್ ಆಪ್ಷನ್ ಐತೆ, ನೀವು ಎಡಿಟ್ ಮಾಡ್ಕೋಬೋದಾಗುತ್ತೆ. ನಿಮಗೆ ಸಬ್ಮಿಷನ್ ಸಕ್ಸಸ್ಫುಲ್ ಅಂತ ಒಂದು ಮೆಸೇಜ್ ಬರುತ್ತೆ, ಸಬ್ಮಿಟ್ ಸಕ್ಸಸ್ಫುಲ್ ಅಂತ ಸಬ್ಮಿಟ್ ಸಕ್ಸಸ್ಫುಲ್ ಅಂತ ಮೆಸೇಜ್ ಬಂದರೆ ನಿಮಗೆ ನೀವು ಸಬ್ಮಿಟ್ ಮಾಡಿದ್ದಾರೆ ಅಂತ. ನಂತರ ಬಂದ್ಬಿಟ್ಟು ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಏನು ಕೇಳ್ತದೆ ಅಪ್ಡೇಟ್ ಮಾಡೋದು ನಿಮ್ಮ ಮ್ಯಾಂಡೇಟರಿ ಆಗಿರುತ್ತೆ. ನಂತರ ಬಂದ್ಬಿಟ್ಟು ನಿಮ್ಮ ಇಮೇಲ್ನ ಚೆಕ್ ಮಾಡಬೇಕಾಗುತ್ತೆ, ಯಾಕಂದರೆ ಅವರು ನಿಮಗೆ ಡೀಟೇಲ್ಸ್ ಕಳಿಸ್ತಾರೆ, ನಿಮಗೆ ಯಾವಾಗ ಇಂಟರ್ವ್ಯೂ, ಯಾವಾಗ ನಾವು ಅಪ್ಲೈ ಮಾಡ್ತೀವಿ, ಯಾವಾಗ ನೀವು ಬರಬೇಕಾಗುತ್ತೆ ಏನು ಅಂತೇಳಿ ನೀವು ಇಮೇಲ್ ಕೊಡ್ತಾರೆ. ಅದಕ್ಕೆ ನೀವು ಇಮೇಲ್ ಡೇಟಾ ಕೊಡಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಆಗಿರ್ತೀನಿ, ಹೋಗಿ ನೋಡಿ ಚೆಕ್ ಮಾಡಿ. ಇದು ಅಪ್ಲಿಕೇಬಲ್ ಓನ್ಲಿ ನಾವು ಹೇಳೋದು ಲಾಸ್ಟ್ ವಿದ್ಯಾರ್ಥಿಗಳು. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳು.